बंधु नमस्कार नानु रघु जानगेरे कर्नाटक राष्ट्रीय पक्ष घटक अध्यक्ष बंधु भाला बेजार विचार ऐन निमेलू गे मध्यान एर गंटे सुमार हासन जन पोलिस समवस्त्री केस एणे हड़ीतर एणे पाटी माता अब कूड़ा यारो आरोपी वब्ब कर्कोगी अवन हणदी इवर एणे कुड़ीतर इंत सदर्भली पोलिस इतचगे विकृत मत ऐन रीतली मनुष्य अल मृग रीत पोलिस वर्तने पैस्थितू पोलिस अंत वर्तने के तले कड़कोलदे अंत वर्तने के यदरदे नम पक्ष कर्नाटक राष्ट्र समिति पक्ष हासन कार्यकर्त होंगे आडियोवर और साकु रिस्क तक पोलिस अंतदे पोलिस अन्यायता अन्याय ना खंडसो कारण अलग आ विचार पोलिस मद्य सेवने एणे पाटी माता अद्वर नोड़ी अद्वन वीडियो मू आव नम पक्ष मुखंड कल्तर ना आवियोव ऐन पोलिस मद्य सेवने यूनिफारमी आडियोव ना नम पक्ष पेजल अपलोडी पक्ष पेजल अपलोड केवे निम्षली एस पी हासन जिला एस पी वर्गू ना विचार ना नम पक्ष पेजल अपलोड सुमार मूव निम्षी हासन एस पी और यारू आ रीतिया मद्य सेवने यूनिफारमी सस्पेंडर सस्पेंडी तनिखे आदेश दुखकर वाद विचार अंतर्रे इवती ऐन मध्यम मध्यम नं भाला बेजार आता है इवर्गू ना यदे मध्यम बेहे मतडबार्ड और अगत्यम नमेंद रीत बदकता कारण बे तले कड़कोबार्थी नावी आवत् घटने आगे एरमूर घटने हिंदे आगता घटने मोन्े विक्टोरिया आस्पत्र नम पक्षद्वर होंगे विक्टोरिया आस्पत्र अव्यवस्थे बैली नर मध्यम बंद ना केसमी नहीं नमे हीरो बिंबसबे ना इष्टेल रिस्क तक नावे नमगोस्कर नावे हीरो अथवा नमदेनो पक्षव कटको इलु जनर जे सी बी पक्ष रीत ना हणव लूटी अंत पक्ष कटोदे बंद यार केसवे यहा संघटने केस एस्टेल रिस्कन तक एस्टेल पिश्रम आगता कार्यकर्ता इवतु आ रीति सैनिक रीतली यारीगू एदे पोलिस हत्र होंगे हि आ पोलिस बारनल वीडियो मद्य कुड़ियों प्रश्ने कल्लन तर वीडियो मंद नम पक्ष सैनिक आगे कारण होंगे पोलिस प्रश्ने सीमे पोलिस नैतिकते इनोब्रे प्रश्ने के अंत आत प्रश्ने अद्वन वीडियो रेकॉर्ड मंदे इष्टे धैर्य प्रदर्शन नम पक्ष अभ्यर्थिया नम पक्ष कार्यकर्त नम पक्ष कार्यकर्ता अंत नहीं मीडियाद बेरे रीत दौड़ क्यानवसली दुड घटने नड़दे अंत हेल्ता घटने के घटन साक्षीकंतवर आ घटन बैली हेदंतवर हेसर नहीं मीडियाद ऐन केसता नहीं केवल प्रचार के टी आर पी के निम्ब मीडियाव इटकी अंतर्रे निमिया अगत्यते ऐन इवत जन के मध्यम इत भा बेसर वाद संगति निम्लू गंग मीडियाद केवल इंत विचार आनेगलू सिंदगी नम पक्ष चुनाव के स्पर्धे मे चुनाव के नम पक्ष स्पर्धे मी नम पक्ष मुखंड नाना विचार बेहे वे विचार बेहे मतलू ना इष्टे कष्टपटू वोट वोट अभियान मू जन देणी संग्रहणे मू आनेगलू सिंदगी एरू कड़ी नम पक्ष अभ्यर्थिया कण कीतक संदर्भदू कूड़ा इवर ऐनो मध्यम नम पक्ष बेहे प्रचार ऐन याक इवर प्रचार अदे जे सी बी पक्ष जे डी एस कांग्रेस बीजेपी पक्ष अन्याय चुनाव अक्रमता चुनाव अक्रमी हण एंडद इंत नीच केसवर इंत चुनाव अक्रमतावर रात्रि इंत अक्रमी बेगे एद स्टेज मेले इंद्र चंद्र अंत प्रवचन निम्बम तोरस्ती नाचिके आगोदिवा निम्हे यहा रीतिया वृत्ति धर्म इतने मध्यम ना नि बे मतलब इवत ना मतलब निम्बेवत तोर्ता जे सी बी पक्ष बे कुमारस्वामी हेगंतु जे डी एस बीजेपी हेगंतर इनबू कांग्रेस हिंतु अंत कांग्रेस ऐन ऐन अक्रम्ता अन्याय यहाँ चुनाव
ಏನು ರೀತಿ ನೀತಿಗಳನ್ನ ಉಲ್ಲಂಘನೆ ಮಾಡಿ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತಕಂತದನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ನಾವು ಇವತ್ತು ಆನಗಲ್ಲು ಸಿಂದಗಿನಲ್ಲಿ ತೋರಿಸ್ತಾ ಇದ್ದೀವಿ ಹೇಳ್ತಾ ಇದ್ದೀವಿ ಜನರಿಗೆ ಇಲ್ಲಿ ಇರ್ತಕ್ಕಂತ ಆರೋವನ್ನ ಕರೆದು ಹೇಳ್ತಾ ಇದ್ದೀವಿ ಇದು ನಿಮಗೆ ಕಾಣಿಸ್ತಾ ಇಲ್ಲ ಮೀಡಿಯಾದವರಿಗೆ ಬೆಳಗ್ಗೆ ಎದ್ದು ಇಂತ ಎಲ್ಲ ಅಕ್ರಮ ಅನ್ಯಾಯವನ್ನ ಮಾಡ್ತಾ ಇರ್ತಕ್ಕಂತ ಏನು ಈ ನೀಚರು ರಾಜಕಾರಣಿಗಳ ಮಾತು ಅವರು ಏನು ಅದೇನು ಆ ಬಾಯಲ್ಲಿ ಮಾಡೋದಲ್ಲ ಇನ್ನೊಂದು ಬಾಯಲ್ಲಿ ಮಾತ್ರ ಪ್ರವಚನ ಅನ್ನೋ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂತ ಇವರನ್ನ ನೀವು ಬೆಳಗ್ಗೆ ಅವರ ಸ್ಟೇಜ್ ಮೇಲೆ ನಿಂತ್ಕೊಂಡು ಆಡ್ತಕ್ಕಂತ ಮಾತನ್ನ ನೀವು ಪ್ರಸಾರ ಮಾಡ್ತೀರಾ ಅಂತ ಅಂದ್ರೆ ನೀವು ದೇಶ ಕಟ್ಟೋದಕ್ಕಿದ್ದೀರಾ ದೇಶವನ್ನ ನಾಶ ಮಾಡೋದಕ್ಕಿದ್ದೀರಾ ಮಾಧ್ಯಮದವರು ಇವತ್ತು ಬಂಧುಗಳೇ ನಾನು ಇದನ್ನ ಮಾಧ್ಯಮದವರಿಗೆ ಹೇಳೋದಕ್ಕೆ ಇಷ್ಟ ಇಲ್ಲ ನನಗೆ ನಾಡಿನ ಜನರಿಗೆ ಹೇಳ್ತಾ ಇದ್ದೀನಿ ದಯಮಾಡಿ ಇವತ್ತು ಮಾಧ್ಯಮದವರು ಏನು ಮಾಡ್ತಾ ಇದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅದೇ ಸಂದರ್ಭದಲ್ಲಿ KRS ಪಕ್ಷದ ಸೈನಿಕರು ಎಷ್ಟೆಲ್ಲ ಧೈರ್ಯ ಪ್ರದರ್ಶನ ಮಾಡ್ತಾ ಇದ್ದಾರೆ ಎಷ್ಟೆಲ್ಲ ಶ್ರಮ ತ್ಯಾಗಗಳಿಂದ ಇವತ್ತು ಈ ನಾಡನ್ನ ದೇಶವನ್ನ ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಪಕ್ಷವನ್ನ ಕಟ್ತಾ ಇದ್ದಾರೆ ಅಂತಕ್ಕಂಥದ್ದು ನೀವೆಲ್ಲರೂ ನೋಡಬೇಕು ಅರ್ಥ ಮಾಡ್ಕೋಬೇಕು ಮುಂದಿನ ದಿನಗಳಲ್ಲಿ ನಮ್ಮ ನಿಜವಾದ ಮಾಧ್ಯಮ ಇವತ್ತು ಸಾಮಾಜಿಕ ಜಾಲತಾಣ ನಾವು ಇವತ್ತು ಯಾವುದೇ ಮಾಧ್ಯಮವನ್ನ ನಂಬಿಲ್ಲ ಯಾಕೆಂದ್ರೆ ನಂಬಿಕೆ ಉಳಿಸ್ಕೊಳ್ತಕ್ಕಂಥ ವಿಶ್ವಾಸವನ್ನ ಈ ಮಾಧ್ಯಮಗಳು ಎಂದೋ ಕಳ್ಕೊಂಡಿದ್ದಾವೆ ಅದನ್ನ ಪದೇ ಪದೇ ಸಾಬೀತು ಮಾಡ್ತಾ ಇದ್ದಾವೆ ಇವತ್ತು ಕೂಡ ನಮ್ಮದೇ ವಿಚಾರಕ್ಕೆ ಪೊಲೀಸರು ಮಾಡಿರ್ತಕ್ಕಂಥ ಏನು ಪೊಲೀಸರು ಮದ್ಯ ಸೇವನೆ ಮಾಡಿ ಅದನ್ನ ಪ್ರಕರಣವನ್ನ ಬೆಳಕಿಗೆ ತಂದು ಅಷ್ಟೆಲ್ಲ ರಿಸ್ಕ್ನ ತಗೊಂಡು ಧೈರ್ಯ ಪ್ರದರ್ಶನ ಮಾಡಿ ಇಷ್ಟೆಲ್ಲ ಆದ್ಮೇಲೆ ಆ ಎರಡು ಜನ ಪೊಲೀಸರು ಸಸ್ಪೆಂಡ್ ಆಗೋದಕ್ಕೆ ಸಸ್ಪೆಂಡ್ ಮಾಡ್ತಿದೀವಿ ಈ ಮಾಧ್ಯಮದವರಿಗೆ ಆ ಪೊಲೀಸರು ಸಸ್ಪೆಂಡ್ ಆಗಿರ್ತಕ್ಕಂಥ ವಿಚಾರವೂ ಇನ್ನೂ ಗೊತ್ತಿಲ್ಲ ಆದ್ರೆ ಯಾವುದೋ ಒಂದು ವಿಡಿಯೋ ಸಿಕ್ಬಿಡ್ತು ಎಂಜಿನ ಸುರಿಸ್ಕೊಂಡು ಅಂತ ಕಾಯ್ಕೊಂಡು ಕೂತಿರ್ತಾರೆ ಅದನ್ನ ಹಾಕೊಂಡು ಆ ವಿಡಿಯೋವನ್ನು ಹಾಕೊಂಡು ಇವತ್ತು ಲಬ್ಬೋ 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 ಅಂತ ಬಾಯಿ ಬಿಡ್ಕೋತಾ ಇದ್ದಾರೆ ಆದ್ರೆ ಒಂದು ರೀತಿ ನೀತಿ ಅಂತ ಇರುತ್ತೆ ಅದನ್ನ ಯಾರು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಹೇಗೆ ಮಾಡಿದ್ದಾರೆ ಅವರ ರಿಸ್ಕ್ ಏನು ಅದರಲ್ಲಿ ಇದನ್ನೆಲ್ಲವನ್ನು ತೋರಿಸ್ರಪ್ಪ ಮಾಧ್ಯಮದವರೇ ಮುಂದಿನ ದಿನಗಳಲ್ಲಿ ಯಾರು ಈ ಕೆಲಸವನ್ನ ಮಾಡ್ತಾರೆ ಅನ್ಯಾಯವನ್ನ ಬಯಲಿಗೆಳೆದವ್ರದ್ದು ಅಕ್ರಮವನ್ನ ಬಯಲಿಗೆಳೆದವ್ರ ಬಗ್ಗೆ ನೀವು ಮಾತೇ ಆಡ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮ ಕೈಲಂತೂ ಆಗಲ್ಲ ಮಾಧ್ಯಮದವ್ರ ಕೈಯಲ್ಲಿ ಯಾರೋ ಒಬ್ರು ಇವತ್ತು ಧೈರ್ಯ ಪ್ರದರ್ಶನ ಮಾಡಿ ಕೆಲಸವನ್ನ ಮಾಡ್ತಾ ಇದ್ದಾರೆ ನೀವು ಅವ್ರ ಬಗ್ಗೆ ಮಾತಾಡ್ಬೇಕಲ್ವಾ ಅವ್ರ ಹೆಸರು ಹೇಳ್ಬೇಕಲ್ವಾ ನೀವು ಅವ್ರನ್ನ ಹೀರೋ ಮಾಡಬೇಡಿ ಕನಿಷ್ಠ ಅವ್ರಿಗೊಂದು ಥ್ಯಾಂಕ್ಸ್ ಹೇಳು ಅಂತ ಕೆಲಸ ಮಾಡಿ ನಾನು ಇವತ್ತು ದಿಗ್ವಿಜಯ ನ್ಯೂಸ್ ನೋಡ್ತಾ ಇದ್ದೆ ಇವಾಗ ದಿಗ್ವಿಜಯ ನ್ಯೂಸ್ ಅಲ್ಲಿ ನಮ್ಮ ಯಾವುದೋ ಯಾರೋ ಒಬ್ಬ ಸಾರ್ವಜನಿಕ ಬಂದು ಇವತ್ತು ಪೊಲೀಸರು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ಬಯಲಿಗೆಳೆದಿದ್ದಾರೆ ಅಂತ ಮಾತಾಡ್ತಾ ಇದ್ದೀರಾ ನಾಚಿಕೆ ಆಗಲ್ವಾ ನಿಮಗೆ ಅಷ್ಟು ದೊಡ್ಡ ಮೀಡಿಯಾ ಇಟ್ಕೊಂಡು ಸಾವಿರಾರು ಜನ ಎಂಪ್ಲಾಯ್ ಇಟ್ಕೊಂಡು ಯಾವುದೋ ಇನ್ನೊಂದು ಸುದ್ದಿಯನ್ನ ಕತ್ಕೊಂಡು ಆ ಸುದ್ದಿಯನ್ನ ತಿರುಚಿ ಮಾತಾಡ್ತೀರಾ ಅಂತ ಅಂದ್ರೆ ನಾಚಿಕೆ ಆಗೋದಿಲ್ಲ ನಿಮಗೆ ಯಾಕೆ ಬಾಳು ಬಾಳ್ತೀರಾ ಯಾಕೆ ಬಂಡ್ ಬಾಳು ಬಾಳ್ತೀರಾ ನಿಮ್ಮಂಥವ್ರಿಂದನೇ ಈ ದೇಶ ಹಾಳಾಗ್ತಾ ಇರೋದು ಇವತ್ತು ಜನರು ಅರ್ಥ ಮಾಡ್ಕೋಬೇಕು ಹೇಗೆ ಇವತ್ತು ಹಾಸನದಲ್ಲಿ ನಡೆದಿರೋ ವಿಚಾರನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೆದಿರೋ ವಿಚಾರನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲದ ರೀತಿಯಲ್ಲಿ ಇವ್ರು ತೋರಿಸ್ತಾ ಇದ್ದಾರೆ ಅಂತ ಅಂದ್ರೆ ಇವ್ರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಳೆಯೋದು ಬೇಕಿಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಳೀತಾ ಬೆಳಿಬೇಕು ಅಂತ ಹೇಳಿ ಇವತ್ತು ಲಕ್ಷಾಂತರ ಜನ ನಾಡಿನ ರಾಜ್ಯಾದ್ಯಂತ ನಮ್ಮ ಬೆಂಬಲಿಗರು ಇವತ್ತು ಬಯಸ್ತಾ ಇದ್ದಾರೆ ಯಾಕೆ ಅಂತ ಅಂದ್ರೆ ನಾವು ಅಷ್ಟೊಂದು ವಿಶ್ವಾಸಾರ್ಹತೆಯನ್ನು ಗಳಿಸ್ಕೊಂಡಿದ್ದೀವಿ ಆ ರೀತಿಯಲ್ಲಿ ವಿಶ್ವಾಸವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಆದರೆ ಈ ಮಾಧ್ಯಮದವರು ಏನು ಮಾಡ್ತಾ ಇದ್ದೀರಾ ನೀವು ಇವತ್ತು ನೀವು ಯಾರ ಪರವಾಗಿದ್ದೀರಾ ಯಾವ ವಿಚಾರಗಳನ್ನು ನೀವು ಹೇಳೋದಕ್ಕೆ ಸಿದ್ಧವಾಗಿದ್ದೀರಾ ಸುದ್ದಿಗಳನ್ನು ಕದ್ಕೊಂಡು ಕಷ್ಟಪಡೋರ್ದು ಶ್ರಮ ಪಡೋರ್ದು ನ್ಯಾಯವಾಗಿರೋರ್ದು ಮಾತೇ ಇಲ್ಲ ನಿಮ್ಮ ಹತ್ರ ಎಲ್ಲ ಬರೀ ನಿಮಗೆ ಅನುಕೂಲ ಆಗುವಂಥದ್ದು ನಿಮಗೆ ಯಾರೋ ಹಣ ಕೊಡೋವಂಥವ್ರದ್ದು ಅಥವಾ ಇನ್ನೊಂದು ಯಾವ ಕೆಲಸಕ್ಕೆ ಇವತ್ತು ಮೀಡಿಯಾವನ್ನು ಇಟ್ಕೊಂಡಿದ್ರು ನಮ್ಗೆ ಗೊತ್ತಿಲ್ಲ ಆದರೆ ಬಂಧುಗಳೇ ನಾಡಿನ ಜನ ಎಚ್ಚರವಾಗಿರಿ ಇವತ್ತು ಏನು ಹಾಸನಲ್ಲಿ ಆಗಿರ್ತಕ್ಕಂಥದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವೀರ ಸೇನಾನಿ ಧೀರ ಸೈನಿಕ ನಾನು ಅವರ ಹೆಸರು ಹೇಳೋದಕ್ಕೆ ಸಂದರ್ಭದಲ್ಲಿ ಇಚ್ಛೆ ಪಡೋದಿಲ್ಲ ಆ ಹೆಸರು ಬೇಕು ಅಂತಲೇ ಅವ್ರ ಹೆಸರು ನಾನು ಹೇಳ್ತಾ ಇಲ್ಲ ಅವ್ರಿಗೆ ತೊಂದರೆ ಆಗೋದು ಬೇಡ ಮುಂದಿನ ದಿನಗಳಲ್ಲಿ ಅಂತ ಆದರೆ ನಮ್ಮ ಪಕ್ಷದ ಸೇನಾನಿ ಸೈನಿಕನಿಂದ ಇವತ್ತು ಆ ಏನು ಪೊಲೀಸರು ಕರ್ತವ್ಯದಲ್ಲಿ ಇರಬೇಕಾದ್ರೆ ಎಣ್ಣೆ ಕುಡಿದು ಸಿಗಾಕೊಂಡಿದ್ರು ಅವರು ಸಸ್ಪೆಂಡ್ ಆಗಿದ್ದಾರೆ ಅದು ನಮ್ಮ ಪಕ್ಷದ ಸೈನಿಕನ ಕಾರಣಕ್ಕಾಗಿ ಇದು ರಾಜ್ಯದ ಜನರಿಗೆ ಗೊತ್ತಾಗಬೇಕು ಈ ಮೀಡಿಯಾಗಳು ಏನೆಲ್ಲ ಸುಳ್ಳು ಹೇಳಲಿ ಏನೆಲ್ಲ ಮಾಡಲಿ ನಾಡಿನ ಜನ ಇವತ್ತು ನೀವು ಯಾವುದ್ಯಾವುದೋ ಟಿ ವಿನಲ್ಲಿ ಇವತ್ತು ಫೇಸ್ಬುಕ್ಕಲ್ಲಿ ಬರ್ತಾ ಇರುತ್ತೆ ಬಂಧುಗಳೇ ನಾನು ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಸೇರಿದಂಗೆ ಯಾರು ನಮ್ಮ ಪಕ್ಷವನ್ನು ಬೆಂಬಲಿಸ್ತಾ ಇದ್ದೀರಾ ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊತೀನಿ ಅಲ್ಲಿ ಹೋಗಿ ಆ ಮೀಡಿಯಾದವರಿಗೆ ಕಾಮೆಂಟ್ ಹಾಕಿ ಅವನು ಸಾರ್ವಜನಿಕ ಅಲ್ಲಪ್ಪ ಸಾರ್ವಜನಿಕರಿಗೆ ಯಾರಿಗೂ ಇಷ್ಟೊಂದು ಧೈರ್ಯ ಬರ್ತಾ ಇಲ್ಲ ಇವತ್ತು ರವಿಕೃಷ್ಣಾರೆಡ್ಡಿ ಕಟ್ಟಿರ್ತಕ್ಕಂಥ KRS ಪಕ್ಷದಲ್ಲಿ ರವಿಕೃಷ್ಣಾರೆಡ್ಡಿ ಅವರ ನಾಯಕತ್ವದಲ್ಲಿ ಇರ್ತಕ್ಕಂಥ ಸೈನಿಕರಿಗೆ ಅಷ್ಟೇ ಇವತ್ತು ಆ ಧೈರ್ಯ ಬರೋದಕ್ಕೆ ಸಾಧ್ಯ ಆಗಿದೆ ಆ ಕಾರಣಕ್ಕಾಗಿ KRS ಪಕ್ಷದ ಸೈನಿಕ ಇವತ್ತು ಆ ಕೆಲಸವನ್ನು ಮಾಡಿದ್ದಾನೆ ಅದು ಸಾರ್ವಜನಿಕ ಅಲ್ಲ ಮರ್ಯಾದೆ ಕೊಡಿ ಸ್ವಲ್ಪ ಗೌರವ ಕೊಡಿ ಈ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರ ಹೆಸರನ್ನ ಹೇಳಿ ಅವ್ರಿಗೆ ಇನ್ನೊಂದಷ್ಟು ಶಕ್ತಿಯನ್ನು ಕೊಡಿ ಬೇರೆಯವರು ಮುಂದಿನ ದಿನಗಳಲ್ಲಿ ಇಂಥ ಅನ್ಯಾಯ ಅಕ್ರಮಗಳನ್ನ ಬಯಲಿಗೆಳೆಯೋದಕ್ಕೆ ನೀವು ನೆರವಾಗಿ ಬಯಲಿಗೆಳೆಯೋದಕ್ಕೆ ನೀವೊಂದಷ್ಟು ಅವ್ರಿಗೆ ಉತ್ಸಾಹವನ್ನು ಕೊಡಿ ಮಾಧ್ಯಮದವರು ಅದು ಬಿಟ್ಟು ನಿಮ್ಮ ಹಣಕ್ಕೋಸ್ಕರನೋ ನಿಮ್ಮ ಇನ್ನೊಂದಕ್ಕೋಸ್ಕರನೋ ಯಾಕ್ರಿ ವ್ಯವಹಾರ ಮಾಡೋದಕ್ಕೆ ಹಣ ಗಳಿಸೋದಕ್ಕೆ ಯಾಕ್ರಿ ಮೀಡಿಯಾ ಬಂದಿದೆಯಾ ನೀವು ಮೀಡಿಯಾಗಳನ್ನ ಇಟ್ಕೊಂಡಿದ್ದೀರಾ ಛಿ ಬಹಳ ನಾಚಿಕೆಗೇಡಿನ ವಿಚಾರ ಬಂಧುಗಳೇ ಹಾಗಾಗಿ ಕರ್ನಾಟಕದ ಎಲ್ಲ ಮೀಡಿಯಾಗಳು ಇವತ್ತು ಸೋಲ್ಡ್ ಔಟ್ ಆಗೋಗಿದ್ದಾವೆ ಅಂತ ಅನಿಸ್ತಾ ಇದೆ ಅವರು ಕೇವಲ ಸುದ್ದಿಗಾಗಿ
ಅಪತಪಿಸ್ತಾ ಇದ್ದಾರೆ. ಯಾವುದಾದ್ರೂ ಸುದ್ದಿ ಸಿಕ್ಕಿದ್ರೆ ಅದನ್ನ ಹೆಂಗೋ ತೋರಿಸ್ಬಿಟ್ಟು ಒಂದಷ್ಟು ಟಿ ಆರ್ ಪಿ ಅನ್ನ ಗಳಿಸ್ಕೊಂಬಿಡ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿದ್ದಾರೆ. ನಾವೇ ಹಾಕಿರ್ತಕ್ಕಂಥ ವಿಡಿಯೋನ ನಮ್ಮ ಪಕ್ಷದ ಲೋಗೋ ಸಮೇತ ಟೆಕ್ಸ್ಟ್ ಸಮೇತ ಹಾಕಿದ್ದೀವಿ. ಆ ಲೋಗೋನೂ ತೆಗೆದುಬಿಟ್ಟಿದ್ದಾರೆ, ಟೆಕ್ಸ್ಟ್ನೂ ತೆಗೆದುಬಿಟ್ಟಿದ್ದಾರೆ. ಎಲ್ಲ ಅವರೇ ಹೋಗಿ ಶೂಟ್ ಮಾಡ್ಕೊಂಡು ಬಂದುಬಿಟ್ಟಿದ್ರು ಅಥವಾ ಯಾರೋ ಸಾರ್ವಜನಿಕ ಶೂಟ್ ಮಾಡ್ಕೊಂಡು ಬಂದಿದ್ಯಾ ಅಂತ? ಅದು ಭಾಳ ಅದರಲ್ಲೊಂದಷ್ಟು ಪ್ರಾಮಾಣಿಕತೆ ಇದೆ ಅವ್ರಿಗೆ. ಸಾರ್ವಜನಿಕ ಯಾರೋ ಹೋಗಿ ಶೂಟ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ಎಲ್ಲಿಂದ ಸಿಕ್ತೀರಿ ನಿಮಗೆ? ನಮ್ಮದೇ ಪಕ್ಷದ ಮುಖಂಡರು ನಿಮ್ಗೆ ವಿಡಿಯೋ ಕೊಟ್ಟಿದ್ದಾರೆ. ನಮ್ಮ ಹತ್ರನೇ ವಿಡಿಯೋ ಇಸ್ಕೊಂಡು ನಮ್ಮ ಹತ್ರನೇ ಸುದ್ದಿಯನ್ನು ತಗೊಂಡು ನೀವು ನಮ್ಮ ಹೆಸರು ಹೇಳ್ತಾ ಇಲ್ಲ, ನಿಮಗೆ ಸುದ್ದಿ ಕೊಟ್ಟವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಅಂದರೆ ನಿಮ್ಮ ಪ್ರಾಮಾಣಿಕತೆ ಏನು, ನೈತಿಕತೆ ಏನು? ನೀವು ಬನ್ನಿ ಕೊಡ್ರಿ. ಅಲ್ಲಲ್ಲ, ನೀವೇ ಹೇಳಿದ್ದೆ ಅಂತ, ನೀವೇ ಅಂತ ಹೇಳ್ತೀವಿ ಅಂತ ಹೇಳಿದ್ರಲ್ಲ ನಿಮ್ಮ ಹತ್ರ ಕೇಳಿದಾಗ ಅವ್ರ ವಿಡಿಯೋನ. ಹೌದು, ನಮ್ಮ ಹತ್ರ ವಿಡಿಯೋ ಇಸ್ಕೋಬೇಕಾದ್ರೆ ಅಂಗ್ಲ ಹಚ್ಚಿ ಇಲ್ಲ ನಿಮ್ಮ ಪಕ್ಷದ ಕಾರ್ಯಕರ್ತರೆ ಮಾಡಿರೋದು ಅಂತಕ್ಕಂಥದ್ದು ನಾವು ಹೇಳ್ತೀವಿ ಅಂತ ಹೇಳಿ ವಿಡಿಯೋ ಇಸ್ಕೊಂಡಿದ್ದೀರಾ. ಇಲ್ಲಿ ನೋಡಿದ್ರೆ ಯಾರೋ ಸಾರ್ವಜನಿಕ ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ನಾಚಿಕೆ, ಸ್ವಲ್ಪ ಮಾನ ಮರ್ಯಾದೆ ಘನತೆ ಎಲ್ಲಾನು ಬಿಟ್ಟು ಹಣ ಮಾಡ್ತಾ ಇದ್ದೀರ ರೀ. ನೀವು ಕೇವಲ ಹಣ ಮಾಡ್ತಾ ಇಲ್ಲ, ಯಾವುದೋ ಅನ್ಯ ಮಾರ್ಗ ಹಿಡಿದು ಕೇವಲ ಹಣ ಮಾಡ್ತಾ ಇಲ್ಲ, ದೇಶವನ್ನು ಮಾರ್ತಾ ಇದ್ದೀರಾ, ದೇಶವನ್ನು ಹಾಳು ಮಾಡ್ತಾ ಇದ್ದೀರಾ, ಈ ಸಮಾಜವನ್ನು ಬೇರೆ ದಾರಿಗೆ ನೀವು ಎಳಿತಾ ಇದ್ದೀರಾ, ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡ್ತಾ ಇದ್ದೀರಾ. ಒಳ್ಳೆಯವ್ರಿಗೆ ಉಳಿಗಾಲ ಇಲ್ಲ, ಒಳ್ಳೆ ಕೆಲಸ ಮಾಡೋರಿಗೆ ಇಲ್ಲಿ ಏನು ಗೌರವ ಇಲ್ಲ, ಒಳ್ಳೆ ಕೆಲಸ ಮಾಡೋರಿಗೆ ಅಪ್ರಿಸಿಯೇಷನ್ ಇಲ್ಲ ಅನ್ನೋದನ್ನು ನೀವು ಮೀಡಿಯಾದವ್ರು ತೋರಿಸ್ತಾ ಇದ್ದೀರಾ. ಇದು ಭಾಳ ತಪ್ಪು ಸಂದೇಶ. ಇದು ನೀವು ಮಾಡ್ತಾಯಿರ್ತಕ್ಕಂಥದ್ದು ಘೋರ ದುರಂತ. ಇವತ್ತು ಇವತ್ತು ಸಿಂದಗಿ ಆನ್ಗಲ್ನಲ್ಲಿ ಮಾಡಬಾರದನ್ನ ಜೆ ಸಿ ಬಿ ಪಕ್ಷಗಳು ಮಾಡ್ತಾ ಇದ್ದಾರೆ. ಅದರೆಡೆಗೆ ನೀವು ಹೇಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ತೋರಿಸ್ತಾ ಇಲ್ಲ. ಆದರೆ ಅವರು ಮಾತಾಡ್ತಕ್ಕಂಥ ಸ್ಟೇಜ್ ಮೇಲೆ ಮಾತಾಡ್ತಾ ಇರ್ತಕ್ಕಂಥ ಬಣ್ಣ ಬಣ್ಣದ ಮಾತುಗಳ ಬಗ್ಗೆ ನೀವು ಏನು ಹೆಡ್ಲೈನ್ಸ್ ಅಲ್ಲಿ ಹಾಕ್ತಾ ಇದ್ದೀರಾ. ಇದೆಲ್ಲ ನಿಲ್ಲಬೇಕು. ನಾಡಿನ ಜನ, ರಾಜ್ಯದ ಜನ ಈ ವಿಚಾರವನ್ನು ಅರ್ಥ ಮಾಡ್ಕೋಬೇಕು. ಈ ಮಾಧ್ಯಮಗಳು ಕಂಪ್ಲೀಟ್ ಆಗಿ ಸತ್ತೋಗಿದ್ದಾವೆ, ಅವರು ಹಣಕ್ಕಾಗಿದ್ದಾವೆ. ಅವ್ರಿಗೂ ಈ ಜೆ ಸಿ ಬಿ ಪಕ್ಷಗಳವ್ರಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಅದು ನಮ್ಗೆ ಕಾಣ್ತಾ ಇದೆ. ಸೊ ಹಾಗಾಗಿ ನಮ್ಮ ಪಕ್ಷದ ಸೈನಿಕರೇ ಮುಂದಿನ ದಿನಗಳಲ್ಲಿ ವರದಿಗಾರರು, ಅವರೇ ಆಂಕರ್ಗಳು, ನಮ್ಮದೇ ಮೀಡಿಯಾ, ನಮ್ಮದೇ ಸೋಷಿಯಲ್ ಮೀಡಿಯಾ. ನಮಗೆ ಇನ್ಯಾವುದು ಮೀಡಿಯಾಗಳು ಬೇಕಾಗಿಲ್ಲ ಅಂತ ನನಗೆ ವೈಯಕ್ತಿಕವಾಗಿ ಅನ್ನಿಸ್ತಾ ಇದೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ನಿಮ್ಮ ಸಹಕಾರ ನೋಡ್ಬಿಟ್ಟು ನಮಗೆ ಸಾಕಾಗೋಗಿದೆ. ಯಾವುದಾದ್ರೂ ಮಾಧ್ಯಮಗಳು ನಿಷ್ಪಕ್ಷಪಾತವಾಗಿ ಇದುವರೆಗೂ ನಮಗೆ ಬೆಂಬಲಿಸ್ತಾ ಬಂದಿದ್ರೆ, ಇಂತಹ ಎಲ್ಲ ನಮಗೆ ಅಂತ ಅಲ್ಲ, ಯಾವುದೇ ಒಬ್ಬ ಒಂದು ವಿಚಾರದಲ್ಲಿ ನಿಷ್ಪಕ್ಷಪಾತವಾಗಿ ವಿಚಾರವಾಗಿ ವಿಚಾರ ಇಟ್ಕೊಂಡು ಪ್ರಸಾರ ಮಾಡ್ತಾ ಬಂದಿದ್ರೆ, ಅಂಥ ಮಾಧ್ಯಮಗಳ ಬಗ್ಗೆ ನಮಗೆ ಇನ್ನೂ ಒಂದಷ್ಟು, ಎಸ್ಪೆಷಲಿ ಪತ್ರಿಕಾ ಮಾಧ್ಯಮಗಳ ಬಗ್ಗೆ ಇನ್ನೂ ಒಂದಷ್ಟು ಗೌರವ ಉಳ್ಕೊಂಡಿದೆ. ಅವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ನಮಗೇನೋ ಇಲ್ಲದೇ ಇರೋ ವಿಚಾರವನ್ನು ನಮ್ಮ ಬಗ್ಗೆ ಹೇಳಿ ಅಂತ ಹೇಳ್ತಾ ಇಲ್ಲ, ನಾವು ಮಾಡ್ತಾ ಇರೋ ಕೆಲಸವನ್ನು ನಮ್ಮ ಬಗ್ಗೆ ಮಾತಾಡಿ. ನಾವು ಏನು ಮಾಡ್ತಾ ಇದ್ದೀವೋ, ಎಷ್ಟೆಲ್ಲ ಜನರು ತ್ಯಾಗ ಬಲಿದಾನ ಇಲ್ಲಿ, ಎಷ್ಟೆಲ್ಲ ಜನಕ್ಕೆ ಎಷ್ಟೋ ಸಲ ಪೊಲೀಸರ ಕೈಲಿ, ನಾನು ಸೇರಿದಂಗೆ ಹಲವಾರು ಜನ ನಮ್ಮವರ ಪೊಲೀಸರ ಕೈಲಿ, ಬೂಟಲ್ಲಿ ಲಾಠಿಯಲ್ಲಿ ಹೊಡೆಸ್ಕೊಂಡಿದ್ದೀವಿ, ಗೂಸ್ ತಿಂದಿದ್ದೀವಿ ಪೊಲೀಸರ ಕೈಯಲ್ಲಿ. ಇಷ್ಟೆಲ್ಲ ಮಾಡಿಸ್ಕೊಂಡು ಯಾವುದಕ್ಕೆ, ಇದೆಲ್ಲ ಮಾಡ್ಕೊಂಡು ಮಾಡಿದ್ದೀವಿ ನಾವು? ನಮಗೋಸ್ಕರ ನಾವೇನೋ ಎಲ್ಲೋ ಏನೋ ಕಂತ್ರಿ ಕೆಲಸ ಮಾಡ್ಕೊಂಡು ಮಾಡಿಸ್ಕೊಂಡಿರೋದಲ್ಲ. ಅವರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ, ದೌರ್ಜನ್ಯ, ಮೋಸ, ಯೂನಿಫಾರ್ಮಲ್ಲಿ ಮಾಡ್ತಾ ಇರ್ತಕ್ಕಂಥ ಅಕ್ರಮಗಳನ್ನು ಬಯಲಿಗೆಳ್ದಿರೋ ಕಾರಣಕ್ಕಾಗಿ ನಾವು ಇಷ್ಟೆಲ್ಲ ನೋವುಗಳನ್ನ ಅನುಭವಿಸಿದ್ದೀವಿ. ಈ ನೋವುಗಳು ನಿಮಗೆ ಗೊತ್ತಿಲ್ಲ, ನಮ್ಮ ತ್ಯಾಗಗಳು ಗೊತ್ತಿಲ್ಲ, ನಿಮಗೆ ನಮ್ಮ ಶ್ರಮಗಳು ಗೊತ್ತಿಲ್ಲ. ಆ ಕಾರಣಕ್ಕಾಗಿ ನೀವು ಇವತ್ತು ಸಾರ್ವಜನಿಕರು ಮಾಡಿದರೆ ನಮ್ಮನ್ನು ಸಾರ್ವಜನಿಕರು ಯಾರಿಗೋ ಒಂದು ಲೇಬಲ್ ಇಲ್ದಿರೋ ಜನ ಅನ್ನೋ ರೀತಿಯಲ್ಲಿ ನೀವು ಇವತ್ತು ಟಿ ವಿನಲ್ಲಿ ಮಾತಾಡ್ತಾ ಇದ್ದೀರಾ. ಇದು ನಿಮಗೆ ಶೋಭೆ ತರೋದಿಲ್ಲ, ಜನರಿಗೆ ಗೊತ್ತಾಗಬೇಕು, ರಾಜ್ಯ ಜನರಿಗೆ ಗೊತ್ತಾಗಬೇಕು ಈ ವಿಚಾರ ಅಂತ ಹೇಳಿ ನಾನು ಇವತ್ತು ಲೈವ್ ಮಾಡಿದ್ದೀನಿ. ನಾಡಿನ ಜನ ಗೊತ್ತಾಗುತ್ತೆ, ಅವರು ನಿಮಗೆ ಚೀತು ಅಂತ ಉಗಿತಾರೆ, ಅವರು ಕೆ ಆರ್ ಎಸ್ ಪಕ್ಷದವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ. ನಿಮಗಿನ್ನ ಫಾಸ್ಟಾಗಿ ಸುದ್ದಿಯನ್ನು ತಲುಪಿಸ್ತಕ್ಕಂಥ ಒಂದು ನೆಟ್ವರ್ಕನ್ನು ಇವತ್ತು ರಾಜ್ಯದ ಜನ ನಮಗೆ ಕರುಣಿಸಿದ್ದಾರೆ. ಆ ನೆಟ್ವರ್ಕ್ ಮುಖಾಂತರ ರಾಜ್ಯದ ಜನರಿಗೆ ಸತ್ಯವನ್ನು ನಾವು ಹೇಳ್ತೀವಿ, ಸತ್ಯವನ್ನು ಅರ್ಥ ಮಾಡ್ಕೋತಾರೆ. ಅದೇ ರೀತಿಯಲ್ಲಿ ಜನ ಮುಂದಿನ ದಿನಗಳಲ್ಲಿ ನಿಮ್ಮನ್ನು, ಈ ಮಾಧ್ಯಮದವ್ರನ್ನ ಇಲ್ಲಿ ತನಕ ನೀವೇನು ಸುದ್ದಿ ಕೊಡ್ತೀರಾ ಅಂತ ಭಾವಿಸ್ಕೊಂಡಿದ್ರು, ನೀವು ಕೊಡ್ತಾ ಇರ್ತಕ್ಕಂಥದ್ದು ಸುದ್ದಿ ಅಲ್ಲ, ಅದು ಅಳಿಸಿರೋದು ಅಥವಾ ಇನ್ನೊಂದು ಎಡಿಟ್ ಮಾಡಿರ್ತಕ್ಕಂಥ ವಿಚಾರ ಅಂತಕ್ಕಂಥ ರೀತಿಯಲ್ಲಿ ಜನ ನಿಮ್ಮನ್ನು ನೋಡ್ತಾರೆ. ನಿಮ್ಮ ಮಾಡಿರ್ತಕ್ಕಂಥ ವಿಶ್ವಾಸವನ್ನು ಜನ ಕಳ್ಕೊಂತಾರೆ ಮುಂದಿನ ದಿನಗಳಲ್ಲಿ. ಆ ಮುಖಾಂತರ ನಿಮ್ಮ ಮಾಧ್ಯಮಗಳು ಇದ್ದೂ ಕೂಡ ಇಲ್ಲದಂತಹ ಪರಿಸ್ಥಿತಿಗೆ ಬರುತ್ತೆ. ನ್ಯಾಯವಾಗಿ ದಯಮಾಡಿ ಹಾಗಾಗಿ ಎಚ್ಚೆತ್ಕೊಳ್ಳಿ. ಯಾರು ಕೆಲಸ ಮಾಡಿದ್ದಾರೆ, ಯಾರು ಶ್ರಮ ಹಾಕಿದ್ದಾರೆ ಒಂದು ಸುದ್ದಿಯನ್ನು, ಒಂದು ವಿಚಾರವನ್ನು ಬಯಲಿಗೆಳೆಯೋದಕ್ಕೆ, ಅವರ ಹೆಸರನ್ನು ಹೇಳಿ. ನಿಮಗೇನು ನಿಮ್ದೇನು ಹೋಗ್ಬಿಡಲ್ಲ ಅಥವಾ ಜನಕ್ಕೆ ಗೊತ್ತಾಗುತ್ತೆ, ನೀವೇ ಏನು ಹೋಗಲಿ ವಿಡಿಯೋ ಇಟ್ಕೊಂಡು ಬಂದಿಲ್ಲ ಅಂತಕ್ಕಂಥ ಜನಕ್ಕೆ ಆಲ್ರೆಡಿ ಗೊತ್ತಿದೆ. ಸೊ ಹಾಗಾಗಿ ದಯಮಾಡಿ ಬೇರೆಯವರಿಗೆ, ಕೆಲಸ ಮಾಡಿದವ್ರಿಗೆ, ರಿಸ್ಕ್ ತಗೊಂಡವ್ರಿಗೆ ಗೌರವ ಕೊಡೋದನ್ನ, ಕೃತಜ್ಞತೆ ಸಲ್ಸೋದನ್ನ ಮೀಡಿಯಾಗಳು ಸ್ವಲ್ಪ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.